ಗೆಂಚನ ಮಗಳು ಕೂಲಿ ಕೆಲಸಕ್ಕಂತ ಕೊಳದ ಕಡೆ ಹೊರಟಾಗ ಅವರ ಮೇಲೆ ಬಲತ್ಕಾರಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಬಲತ್ಕಾರಕ್ಕೆ ಪ್ರಯತ್ನ ಪಟ್ಟ ಮುಖ್ಯ ಬಾಡಿ ಬೇಡ. ಎಲ್ಲಿ ನಿಂತಿರುವ, ಯಾರ ಮುಂದೆ ನಿಂತಿರುವ ಎಂಬ ಅರಿವು ನಿಮಗೆ ಏನಾದರೂ ಇದೆಯೋ? ನನ್ನ ಕೊನ್ನೆದುರಿಗೆ ನಿಂತು ಅನ್ಯಾಯದ ಮಾತುಗಳನ್ನು ಆಡಿದರೆ ನಿನ್ನ ನಾಲಿಗೆಯನ್ನ ಕತ್ತರಿಸಬೇಕಾಗುತ್ತದೆ. ಓರು ಜನರು ನಿನ್ನನ್ನು ಎಳೆದುಕೊಂಡು ಬಂದಾಗಲೇ ನಾನು ಅರ್ಥ ಮಾಡಿಕೊಂಡೆ ನೀನು ಏನಾದರೂ ತಪ್ಪು ಮಾಡಿರಲೇಬೇಕು ಎಂದು. ಈ ಧನುರಾಜ್ಧಣಿ ಹತ್ತಿರ ಸತ್ಯವಂತರಿಗೆ ಮಾತ್ರ ಬೆಲೆ ಇದೆ, ಅನ್ಯಾಯ ಮಾಡಿದವರಿಗೆ ಶಿಕ್ಷೆ ಖಂಡಿತ ತಪ್ಪಿದ್ದಲ್ಲ. ಕಾಳ, ನೀನು ಮಾಡಿರುವ ಅನ್ಯಾಯ ಸತ್ಯವೋ ಅಥವಾ ಸುಳ್ಳು? ಅವನ ಬಾಯಿಂದ ಏನು ಕೇಳ್ತಿರಿದಾನೆ? ಸುತ್ತು 40 ಹಳ್ಳಿ ಒಳಗ ನ್ಯಾಯ ಹೇಳುವ ಮನೆತನ ಇದು. ನಿಮ್ಮ ಹತ್ರ ಯಾರಾದ್ರೂ ಸುಳ್ಳು ಹೇಳ್ತಾರದಾನೆ? ನೀವು ನ್ಯಾಯ ಮಾಡಿದ ಮೇಲೆ ಮುಗಿದೋಯ್ತು. ಸಾಕ್ಷಾತ್ ದೇವರೇ ನ್ಯಾಯ ಮಾಡಿದ ಹಾಗೆ. ನೀವಷ್ಟೇ ಅಲ್ಲದೆ ನಿಮ್ಮ ಮುತ್ತಜ್ಜನ ಕಾಲದಿಂದಲೂ ನ್ಯಾಯ ತೀರ್ಮಾನ ಮಾಡ್ತಾ ಬಂದಿರುವ ಮನೆತನ ಇದು. ಇಲ್ಲಿ ನ್ಯಾಯ, ನೀತಿ, ಸತ್ಯ ಧರ್ಮಗಳೇ ಈ ಧರ್ಮಾಪುರದ ನಿತ್ಯದ ಉಸಿರು. ನಿಮ್ಮಂತ ಮನೆತನ ಇರುವುದರಿಂದ ಈ ಸುತ್ತು 40 ಹಳ್ಳಿ ಒಳಗ ನಮ್ಮಂತ ಬಡವರು ನೆಮ್ಮದಿಯಿಂದ ಬದುಕ್ತಾ ಇದ್ದಾನೆ, ನೆಮ್ಮದಿಯಿಂದ ಬದುಕ್ತಾನೆ. ಆದ್ರೆ ಇಂಥ ನೆಲದೊಳಗೆ ಈ ಪಾಪಿ ಹುಟ್ಟಬಾರ್ದಾಗಿತ್ತು. ಹೌದು ರುದ್ರ, ನಿನ್ನ ಮಾತು ನಿಜ. ಇಂತಹ ಪಾಪಿಗಳಿಗೆ ಪ್ರಾಯಶ್ಚಿತ್ತವಾಗಲೇಬೇಕು. ಕಾಳ, ಇನ್ನು ಮುಂದೆ ನೀನು ಈ ಊರಲ್ಲಿ ಇರಕೂಡದು, ಊರು ಬಿಟ್ಟು ತೊಲಗಬೇಕು. ಮತ್ತೆ ಮರಳಿ ಊರಿಗೆ ಬಂದದ್ದೇ ಆದರೆ ನಿನ್ನ